ರುದ್ರಾಂಗಿ, ಬಾವಾ, ಚಿಕ್ಕ ವಯಸ್ಸಿಂದ ನಮ್ ತಾತ ನಮಗೊಂದು ವಿಷಯ ಹೇಳ್ತಾನೆ ಇದ್ರು. ಆ ದೊರೆ ದ್ವೇಷ ಇಟ್ಕೊಂಡಿರೋ ಹಾವು ತರ ಯಾವತ್ತೊಂದಿನ ನನ್ನ ಸಾಯಿಸೇ ಬಿಡ್ತಾನೆ. ನೀನು ಒಂಟಿಯಾಗಿ ಬಿಡ್ತೀಯಲ್ಲ ರುದ್ರಾಂಗಿ, ಅದಕ್ಕೆ ನಾನೊಂದು ತೀರ್ಮಾನಕ್ಕೆ ಬಂದಿದ್ದೀನಿ. ಬಾವಾ, ಪಟ್ನಕ್ಕೆ ಹೋಗಿ ಅಲ್ಲಿ ಓದಿರೋ ಒಬ್ಬ ಹುಡುಗ ನೋಡಿ ನಿನ್ ಲಗ್ನ ಮಾಡಿಸ್ತೀನಿ. ಅವನ ಕೈಯಲ್ಲಿ ನಿನ್ ಕೈ ಇಡ್ತೀನಿ. ಬಾವಾ, ಇಷ್ಟು ದಿನ ನನ್ ಬದುಕಿದ್ದೆ ನೀನಿದ್ಯಾ ಅನ್ನೋ ಧೈರ್ಯದಲ್ಲಿ ನನ್ ಕೈನ ಬೇರೆಯವ್ರು ಹಿಡ್ಕೊಂಡ್ರೆ ಅದು ನಾನು ಆಗಿರಲ್ಲ, ನನ್ ಶವ ಆಗಿರುತ್ತೆ. ಇದ್ರಲ್ಲಿ ಬದಲಾಯಿಸೋಕೇನಿಲ್ಲ ಬಾವಾ. ನಾನು ಬದುಕಿದ್ರು ಸತ್ರು ಅದು ನಿನ್ ಜೊತೆನೆ ಬಾವಾ. ಅವಾಗ ನೋಡಿದ್ರೆ ಎಗ್ರಿ ಎಗ್ರಿ ಬೇಟೆ ಆಡ್ತೀನಿ ಅಂತಂದ್ರೆ, ಈಗ ನೋಡ್ರೆ ಕುಂಟು ಕುದುರೆ ಆಗ್ಬಿಟ್ಟಿದ್ರಲ್ಲ ದೊರೆ. ಯುದ್ಧಕ್ಕೆ ಅಂತ ಬಂದ್ರೆ ಒಬ್ಬೊಬ್ಬರಿಗೆ ಅಂಚಂಚಲ್ ನೇತಾಕ್ತೀನಿ ಈ ಭೀಮ್ರಾವ್. ರುದ್ರಾಂಗಿ ಹೆಸರು ಗಂಡ್ಮಕ್ಳು ಕೇಳಿದ್ರೇನೆ ರಕ್ತದಿಂದನೇ ನೆಲ ಸಾರಿಸ್ತೀನಿ. ಅವಳಾಗೆ ಕಣ್ಣೀರಿಂದ ನನ್ನ ಕಾಲಿಗೆ ಬೀಳ್ಬೇಕು. ಅದೆಂಗೆ? ರುದ್ರಾಂಗಿ ಮಲ್ಲೇಶನು ಎಲ್ಲಿದ್ದಾರೆ ಅಂತ ಹೇಳ್ರ. ನೀವ್ ಎಷ್ಟ್ ಕಿರ್ಚಿದ್ರು ಬಿಡಲ್ಲ, ದೊರೆ ಕಾಲಿಗೆ ಬಿದ್ರು ಬಿಡಲ್ಲ. ದೊರೆ ಬಿಡು ಅಂದ್ರೆ ಬಿಡ್ತೀನಿ, ಇಲ್ಲ ಕೊಲ್ಲು ಅಂದ್ರೆ ಕೊಂದಾಕ್ಬಿಡ್ತೀನಿ. ಹೋಗ್ರ. ಹಿಂಗೆ ನೀವು ಬಟ್ಟೆ ಧರಿಸ್ಬೇಕು ಅಂದ್ರೆ ನಿಮ್ಮ ಗಂಡಂದ್ರು ತಮ್ಮಂದ್ರು ಅಣ್ಣಂದ್ರು ಬದುಕಿ ಬಟ್ಟೆ ಹಾಕೋಬೇಕಂದ್ರೆ ಮಲ್ಲೇಶನ್ನ ಹಿಡಿದು ನನಗ್ ಒಪ್ಪಿಸ್ಬೇಕು. ಆದ್ರೆ ಆ ರುದ್ರಾಂಗಿನ ನನ್ನ ಪಕ್ಕದಲ್ಲಿ ಕೂರಿಸ್ಬೇಕು. ಅವನಿರೋ ಜಾಗ ನಿಮಗ್ ಗೊತ್ತಿರೋದಕ್ಕಿಂತ ನನಗ್ ಗೊತ್ತು. ಐ ಹೋಪ್ ಯು ಬ್ಲಡಿ ಸ್ಲೇವ್ಸ್ ಅಂಡರ್ಸ್ಟ್ಯಾಂಡ್ ವಾಟ್ ಐ ಸೆಡ್. ಅರ್ಥ ಆಯ್ತಾ ಅಂತ ಕೇಳ್ತಿದ್ದಾರೆ ದೊರೆ, ದೇವ್ರ ಭಾಷೆಯಲ್ಲಿ. ರುದ್ರಾಂಗಿ, ಏನಕ್ ಬಂದಿರಿ? ಯಾರು ಕಳ್ಸಿದ್ ನಿಮ್ಮ ನಿಲ್ಗೆ? ದೊರೆ ಕಳ್ಸಿದ್ದ? ಇವರೆಲ್ರು ನಮ್ಮವ್ರೇ ಅಲ್ವಾ ಬಾವ? ಸಾಯಿಸಕ್ ಬಂದಿರ್ಬೇಕು. ಇವ್ರಿಗೋಸ್ಕರ ಸಾಯೋಣ ಬಿಡಿ. ನಾನು ಹುಚ್ಚಿ ಅಲ್ಲ ತಮ್ಮ, ನನ್ನ ಹುಚ್ಚಿ ಮಾಡ್ಬಿಟ್ರು.